ನಮಸ್ತೆ, ನನ್ನ ಹೆಸರು ಆಶಾ ನೂತಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಯುದ್ಧಕಾಂಡವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುತ್ತಿರುವೆ. ರಚನೆ ಇಂದಿರಾ ಜಾನಕಿ ಶರ್ಮರವರು ಬರೆದಿರುವ ರಾಮಸಾಂಗತ್ಯ. ಮುಂದುವರಿದ ಭಾಗ. ಕುಂಭಕರ್ಣನ ಪುತ್ರ ಜೃಂಭಿಸಿ ಮೆರೆಯುತ್ತ ವಾನರತಿ ಸೋಲುತ್ತಿರಲು ರಾವಣಾಣತಿಯಂತೆ ಅಭಿಮುಖನಾದನು ಕಪಿರಾಜ ಯುದ್ಧವ ಗೆಲ್ಲಲು. ಕುಂಭನ ಅಸ್ತ್ರ ಕೌಶಲ್ಯವ ನೋಡುತ್ತ ಮೆಚ್ಚಿ ಮುಷ್ಟಿಗಳನ್ನು ಹೊಸೆದು ಸುಗ್ರೀವ ಪ್ರಹರಿಸೆ ದೈತ್ಯ ಕುಂಭನು ಬಿದ್ದು ಮರ್ಮಾಘಾತಕ್ಕೆ ಎದೆಯೊಡೆದು. ಕಪಿರಾಜ ಕುಂಭನ ಕೆಡೆಯೊಯ್ದದನ್ನು ಕಂಡು ಪರಿಘವ ಹಿಡಿಯೇ ನಿಕುಂಭ ಎದುರಿಸಿ ನಿಂತಿದ್ದ ವೀರ ಮಾರುತಿಯೆಂದು ಧರೆಗುರುಳಿತು ದೈತ್ಯಡಿಂಬ. ಕುಂಭನಿ ಕುಂಭರ ವಧೆಯಾಗೆ ರಾವಣ ಕಳುಹಿದ ಮತ್ತೋರ್ವನನ್ನು ರಾಮ ಲಕ್ಷ್ಮಣ ಕೂಡೆ ಕಪಿಸೇನೆ ಗೆಲ್ಲುವಂತೆ ಕರಪುತ್ರ ಮಕರಾಕ್ಷಸನನ್ನು. ತಂದೆಯ ಹತ್ಯೆಯ ಖಂಡಿಸಿ ಮಕರಾಕ್ಷಕ ರಾಮನನ್ನೆದುರಿಸೆ ಬಂದ. ಆಗ್ನೇಯಾಸ್ತ್ರವನೆತ್ತಿ ರಾಘವ ಹೊಡೆಯಲು ಸತ್ತನು ಶರಘಾತದಿಂದ. ಮಕರಾಕ್ಷ ಮಡಿಯಲು ಕ್ರುದ್ಧನಾಗುತ್ತ ರಾವಣೇಶ್ವರ ಕರೆಸಿದ ಸುತನ ಮಾನವರಿಬ್ಬರ ವಧೆ ಮಾಡಿ ಬರುವಂತೆ ನೇಮಿಸಿ ಕಳುಹಿದನವನ. ಪಟುಭಟರೊಡಗೂಡಿ ಅಗ್ನಿಘಾಜ್ಯವನಿತ್ತು ಇಂದ್ರಾರಿ ಹೊರವಂಟ ದುರಕೆ. ಕಪಿಸೇನೆಯೊಂದಿಗೆ ರಾಘವರಿರುವರ ಕಳಿಸೆ ಕೃತಾಂತನಪುರಕ್ಕೆ. ಸಮರೋತ್ಸಾಹವ ಹೊತ್ತು ಮೇಘನಾದನು ಬಂದ ಶತ್ರು ನಿಗ್ರಹಕ್ಕೆನ್ನುವಂತೆ. ಅಗ್ನಿ ತೇಜದ ರಥವೆನ್ನೇರಿ ಹೊರಟನು ಕಣ್ಣಿಗೆ ಕಾಣಿಸದಂತೆ. ಅಂತರಿಕ್ಷದಿ ನಿಂತು ದೃಷ್ಟಿಗೆ ನಿಲುಕದೆ ಶರವರ್ಷ ಸುರಿಸಲು ಖಳನು. ಅಣ್ಣನಪ್ಪಣೆಯನ್ನು ಕೇಳಿದ ಸೌಮಿತ್ರಿ ಬಳಸಲು ಬ್ರಹ್ಮಾಸ್ತ್ರವನ್ನು. ಮಾಯಾ ಸೀತೆಯ ಮಾಡಿ ರಥದಲ್ಲೇರಿಸಿಕೊಂಡ ರಾವಣಿ ವಂಚಿಸಲೆಂದು. ಬರುತಿಹ ಧೂರ್ತನ ನೋಡಿದ ಮಾರುತಿ ಎದುರಾದ ಪೆರ್ಬಂಡೆ ಹಿಡಿದು. ತೇರಿನೊಳ್ ಕುಳಿತಿದ್ದ ಜೀರ್ಣಾಂಬರೆಯ ಕಂಡು ಜನಕ ನಂದಿನಿ ಎಂದುಕೊಂಡು. ರಾವಣಿ ಸಮ್ಮುಖಗೋಡಿದ ವಜ್ರಾಂಗಿ ಕಪಿವೀರರನು ಕೂಡಿಕೊಂಡು. ಮಾಯಾಮಾನಿನಿ ರಾಮ ರಾಮ ಎಂದರಲಲು ಕೊರಳನ್ನು ತರಿದ ನಿದ್ರಾರಿ. ಕೃತ್ಯದಿಂ ಮಾರುತಿ ಮೂಢನಾಗಲು ಹರಿಯಿತು ನೇತ್ರದಿಂ ವಾರಿ. ದುಷ್ಪಬುದ್ಧಿಯ ಧೂಳಾಘಗೈಸುತ್ತಲೇ ರಾಮ ಪತ್ನಿಯ ಕೊಂದನೆಂದು. ಮಾತೆಯ ಹತ್ಯೆಯ ಸ್ವಾಮಿಗೆ ತಿಳಿಸಲು ಹನುಮಂತ ನೋಡಡೋಡಿ ಬಂದ. ದುಃಖದಿಂ ಕಪಿಸೇನೆ ತೆರಳಲು ರಾವಣಿ ಬಂದನು ಕಿಂಬೇಳೆ ಕುಳಿಗೆ. ಅಜ್ಯಾಯವನಿಯುತ್ತ ಮಾರಣದ್ವರಗೆಯೇ ಸ್ವರ್ಣಲಂಕೆಯ ಶತ್ರು ವಧೆಗೆ. ಪ್ರಭುಪಾದ ಕೆರಗುತ್ತ ಸೀತೆಯ ಹತ್ಯೆಯ ಭಿನ್ನೈಸಿಕೊಳ್ಳಲು ಹನುಮ. ಮರ್ಮಭೇದಕ ಮಾತು ಕೇಳುತ್ತ ಕುಸಿದನು ಜಾಡ್ಯವಾರಿಸುತ್ತ ರಾಮ. ಕುಸಿದ ಶ್ರೀರಾಮನ ಸಂತೈಸಿ ಸೌಮಿತ್ರಿ ಮಡಿಲಲ್ಲಿ ಮಲಗಿಸಿಕೊಳ್ಳಲು. ಶರಣ ವಿಭೀಷಣ ವಾಸ್ತವವನು ಪೇಳ್ದು ತೊಡೆದನು ಕಾಕುತ್ಸ ನಳಲು. ತಂದಿದ್ದ ಸೀತೆಗೆ ಘಾಸಿಯಾಗಲು ಬಿಡನೆಂದಿಗೂ ಲಂಕಾಧಿಪತಿಯು. ಕಪಿಗಳ ಭ್ರಾಂತಿಗೆ ಕಾರಣವಿರಲಿದು ಇಂದ್ರರಿಗೈದ ವಂಚನೆಯು. ದೇವಿ ನಿಕಿಂಬೇಳೆ ಸನ್ನಿಧಿಯನು ಸಾರ್ದು ಹೋಮವ ಮಾಡಲಗಿಹನು. ಯಾಗ ಕರ್ಮದ ಪೂರ್ಣಗೊಳಿಸಿದನ ದರೆ ಸೌರತ್ರ ದುರ್ಜನಯವನು. ಧನ್ಯವಾದಗಳು.